ಮಹಾಲಕ್ಷ್ಮಿ ಮದುವೆ ಸೋಮವಾರದಿಂದ ಶನಿವಾರ ಸಂಜೆ 6:30ಕ್ಕೆ ನಿಮ್ಮ ಸನ್ ಉದಯದಲ್ಲಿ. ಅದ್ರ ಬದಲು ಸಾಯೋದೇ ಬೆಸ್ಟ್. ಇಲ್ಲ ಮಂಜು, ಇಲ್ಲ, ಆ ತರ ಆಗೋದಕ್ಕೆ ನಾನ್ ಬಿಡಲ್ಲ. ಮದುವೆ ಆದ್ರೆ ಏನಂತೆ, ಅವ್ರು ಸಂತೋಷವಾಗಿರೋದಕ್ಕೆ ಖುಷಿಯಾಗಿರೋದಕ್ಕೆ ನಾನ್ ಬಿಡ್ತೀನಾ? ಇಲ್ಲ, ನಾನ್ ಬಿಡಲ್ಲ. ಅವರು ಇನ್ನು ಮೇಲೆ ಪ್ರತಿಯೊಂದು ವಿಷಯಕ್ಕೂ ಬೆಲೆ ಕಟ್ತಾರೆ, ನೋಡ್ತಾ ಇರು. ಹೌದಮ್ಮ ಮಂಜು, ನೀನು ನಿಮ್ಮ ಅತ್ತೆ ಮಗ ಮಿಥುನ್ ಬಗ್ಗೆ ಏನಂತ ಅನ್ಕೊಂಡಿದ್ಯಾ? ಆ ಸಪ್ತಮಿ ಶ್ರೀಮಂತ್ನ ಸಾಯಿಸ್ತೀನಿ ಅಂತ ಶಪಥ ತೊಟ್ಟಿದ್ದಾನೆ ಅಲ್ವೇನೋ ಮಿಥುನ್? ಹೌದು ಮಂಜರಿ, ನಿನ್ಗೋಸ್ಕರ, ನಿನ್ ಸಂತೋಷಕ್ಕೋಸ್ಕರ ಆ ಸಪ್ತಮಿನ ಸಾಯಿಸ್ಬಿಟ್ಟು ನಾನು ಜೈಲಿಗೆ ಹೋಗಕ್ಕೂ ರೆಡಿ ಇದ್ದೀನಿ. ಹೌದು ಕಣೆ, ಸಾಯ್ಬೇಕಾಗಿರೋರು ನಾವಲ್ಲ, ಅವರು ಸಾಯ್ಬೇಕು. ಹೌದು ಹೌದು, ನಿನ್ನ ಪಪ್ಪಗೆ ಇನ್ನು ಒಂದೇ ಒಂದು ಚಾನ್ಸ್ ಕೊಡಮ್ಮ. ನಾನು ಏನು, ನನ್ನ ಪವರ್ ಏನು ಅಂತ ಪ್ರೂವ್ ಮಾಡ್ತೀನಿ. ಒಂದೇ ಒಂದು ಚಾನ್ಸ್ ಕೊಡು ನನಗೆ, ಪ್ಲೀಸ್. ಸರಿ ಪಪ್ಪ, ನಿಮ್ಗೋಸ್ಕರ ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ. ಶ್ರೀಮಂತ್ ಸಪ್ತಮಿ ಜೀವನ ನರ್ಕ ಆಗ್ಬೇಕು. ಹಾಗ್ ಮಾಡ್ತೀರಾ ಅಂತ ನನಗ್ ಮಾತು ಕೊಡಿ. ಮಾತು ಕೊಡ್ತೀನಮ್ಮ, ನಾನು ನಿನಗೆ ಮಾತು ಕೊಡ್ತೀನಿ. ಸದ್ಯ ನನಗೀಗ ಸಮಾಧಾನ ಆಯ್ತು. ಆದ್ರೂ ನೀನ್ ಹೀಗೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ರು ನಿಮ್ಮಮ್ಮನಿಗೆ ಇದ್ಯಾವುದೂ ಬೇಕಾಗಿಲ್ಲ. ಅವಳು ಇಷ್ಟೊಂದು ಕಟ್ಕಿ ಆಗ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಪಪ್ಪ, ಅತ್ತೆ ಹೇಳ್ತಿರೋದು ನಿಜಾನಾ? ಅಮ್ಮ ಹಾಸ್ಪಿಟಲ್ಗೆ ಬರ್ಲೇ ಇಲ್ವಾ? ಇಲ್ಲ ಮಂಜು, ಬಂದಿಲ್ಲ. ನೀನಿಲ್ಲಿ ಬದುಕಬೇಕು ಅಂತ ನಾವೆಲ್ಲ ದೇವ್ರಿಗೂ ಬೇಡ್ಕೋತಾ ಇದ್ರೆ ನಿಮ್ಮಮ್ಮನ್ಗೆ ಅಲ್ಲಿ ಅವ್ರ ಅಕ್ಕನ ಮಗನ್ ಮದ್ವೆ ಮಾಡ್ಬೇಕು, ಸಪ್ತಮಿನ ಮನೆ ತುಂಬಿಸ್ಕೋಬೇಕು, ಅವರಿಬ್ರು ಯೋಗಕ್ಷೇಮ ನೋಡ್ಬೇಕು. ಪಾಪ ಎಷ್ಟೊಂದೆಲ್ಲ ಕೆಲ್ಸ ಇದೆ ಅವಳಿಗೆ. ಪಪ್ಪ, ಅಮ್ಮನ್ನ ಏನ್ ಮಾಡೋಣ? ನೋಡು, ನೀನು ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡಬೇಡ. ಇಷ್ಟು ದಿನ ಅವಳು ಯಾರು, ಏನ್ ಕೆಲಸ ಮಾಡ್ತಾ ಇದ್ದಾಳಂತ ಅವಳು ತೋರಿಸಿದ್ದಾಳೆ. ಆದ್ರೆ ಇನ್ನು ಮೇಲೆ ನಾವು ಯಾರು, ನಾವು ಎಂತ ಕೆಟ್ಟ ಕೆಲಸ ಮಾಡ್ತೀವಂತ ಅವಳಿಗೆ ತೋರಿಸೋಣ. ಕೆಟ್ಟವ್ರು ಹೇಗಿರ್ತಾರಂತ ಇನ್ನು ಮೇಲೆ ಆ ಮಂದಾರಗೆ ಗೊತ್ತಾಗುತ್ತೆ. ಅಕ್ಕ ಬಾವ ಬಂದ್ರು, ಅಕ್ಕ ಬಾವ ಬಂದ್ರು. ಅಪ್ಪ ಅಪ್ಪ, ಅಕ್ಕ ಬನ್ನಿ. ಅಳಿಯಂದ್ರೆ ಆರಾಮಾಗಿ ಬಂದ್ರಲ್ಲ ನಾಗರಾಜ? ಆರಾಮಾಗಿ ಬಂದೆ ತಾನೇ? ನಮ್ರತ, ಆರ್ತಿ ತಟ್ಟೆ ತಗೊಂಡ್ ಬಮ್ಮ ಬೇಗ. ಬಂದೇಪ್ಪ. ಅಯ್ಯಯ್ಯೋ, ಆರ್ತಿನಾ? ಈ ನಮೃತ ಆರತಿ ಎತ್ತಕ್ಕೆ ಬರೀ ತಟ್ಟೆ ಕಾಸು ಹಾಕ್ಬೇಕಾಗುತ್ತೆ. 50-100 ರೂಪಾಯಿಲಂತೂ ಮುಗಿಯಲ್ಲ. ಅಯ್ಯೋ, ಏನಪ್ಪ ಮಾಡೋದು? ಅವ್ರು ಬರೋಕ್ಕೂ ಮುಂಚೆ ಸಪ್ತಮಿನ ಒಳಗಡೆ ಕರ್ಕೊಂಡು ಹೋಗ್ಬಿಡೋಣ, ಅದೇ ಬೆಸ್ಟು. ಸಪ್ತಮಿರೇ,
ಮಾವ ಒಳಗ್ ಬನ್ನಿ ಅಂತ ಕರಿತಿದಾರೆ. ಇಲ್ಲಿದ್ರೆ ಚೆನ್ನಾಗಿರಲ್ಲ, ಬಿಸಿಲು ಜಾಸ್ತಿ, ಕಲರ್ ಕಮ್ಮಿ ಆಗ್ಬಿಡುತ್ತೆ. ಬನ್ನಿ ಒಳಗೆ. ಅಳಿ ಅಂದ್ರೆ ನಿಂತ್ಕೊಳ್ಳಿ ಅಲ್ಲೇ.